ನರಿಯ ಗುಹೆಯಲ್ಲಿ ಹುಲಿಯ ಆಟ. ಒಂದಾನೊಂದು ಕಾಲದಲ್ಲಿ ದಟ್ಟ ಕಾಡಿನಲ್ಲಿ ಒಬ್ಬ ಜಾಣ ನರಿ ವಾಸವಾಗಿತ್ತು. ಅದರ ಹೆಸರು ಚತುರ. ಚತುರನ ಗುಹೆಯು ದೊಡ್ಡ ಕಲ್ಲಿನ ಬಂಡೆಯ ಒಳಗೆ ಆಳವಾಗಿ ಇತ್ತು. ಒಂದು ದಿನ ಆ ಕಾಡಿನ ರಾಜನಾದ ಹುಲಿ ರಾಜ ತನ್ನ ಆಹಾರದ ಅನ್ವೇಷಣೆಯಲ್ಲಿ ಸುತ್ತಾಡುತ್ತಾ ಚತುರನ ಗುಹೆ ಬಳಿ ಬಂದನು. ಹುಲಿ ರಾಜ ಬಹಳ ಹಸಿವಿನಿಂದ ಬಳಲಿದ್ದನು. ಈ ಗುಹೆಯಲ್ಲಿ ಯಾರೋ ಇರಬಹುದು, ಒಳಗೆ ಹೋಗಿ ನೋಡೋಣ ಎಂದು ಯೋಚಿಸಿ ಗುಹೆ ಬಾಯಿಗೆ ಬಂದು ನಿಂತನು. ಆದರೆ ಗುಹೆ ತುಂಬಾ ಕಿರಿದಾಗಿತ್ತು. ದೊಡ್ಡ ದೇಹದ ಹುಲಿಗೆ ಒಳಗೆ ಹೋಗಲು ಸಾಧ್ಯವಿರಲಿಲ್ಲ. ಅವನು ಗುಹೆಯ ಹೊರಗೆ ನಿಂತು ಗರ್ಜಿಸಿದನು, ಯಾರು ಒಳಗಿದ್ದೀಯಾ? ಬಾ ಹೊರಗೆ, ನಾನು ಹಸಿದಿದ್ದೇನೆ. ಚತುರ ನರಿ ಒಳಗೆ ಕುಳಿತು ಭಯಭೀತನಾಗಿ ಯೋಚಿಸಿತು, ಇವನು ಹುಲಿ, ನನ್ನನ್ನು ತಿಂದು ಬಿಡುತ್ತಾನೆ, ಏನು ಮಾಡಲಿ? ಆದರೆ ಚತುರನೇ. ಅವನು ತಕ್ಷಣ ಒಂದು ಉಪಾಯ ಹುಡುಕಿದನು. ಚತುರ ಗಟ್ಟಿಯಾಗಿ ಕೂಗಿದನು, ಯಾರು ಹೊರಗೆ? ನನ್ನ ಗುಹೆಯ ಬಳಿ ಬಂದು ಗರ್ಜಿಸುತ್ತಿರುವವನು ಯಾರು? ಹುಲಿ ಉತ್ತರಿಸಿದನು, ನಾನು ಕಾಡಿನ ರಾಜ ಹುಲಿ, ನನ್ನ ಆಹಾರಕ್ಕಾಗಿ ಬಂದಿದ್ದೇನೆ. ನೀನು ಯಾರು? ಚತುರ ಹೆದರದೆ ಹೇಳಿದನು, ಓಹೋ, ನೀನು ಹುಲಿಯಾ? ನಾನು ಈ ಗುಹೆಯ ರಕ್ಷಕ. ಒಳಗೆ ನನ್ನ ಯಜಮಾನರು ಇದ್ದಾರೆ. ಅವರು ದೊಡ್ಡ ದೇವರು. ಅವರು ನನ್ನನ್ನು ಕಾಪಾಡುತ್ತಾರೆ. ನೀನು ಒಳಗೆ ಬಂದರೆ ನಿನ್ನನ್ನು ತಿನ್ನುತ್ತಾರೆ. ಹುಲಿ ಸ್ವಲ್ಪ ಹೆದರಿದನು, ಆದರೆ ಹಸಿವು ಹೆಚ್ಚಾಗಿತ್ತು. ನಿನ್ನ ಯಜಮಾನರು ಯಾರು? ಅವರ ಹೆಸರು ಏನು ಎಂದು ಕೇಳಿದನು. ಚತುರ ಮತ್ತಷ್ಟು ಧೈರ್ಯದಿಂದ ಹೇಳಿದನು, ಅವರ ಹೆಸರು ಮಹಾಹುಲಿ ಭಕ್ಷಕ. ಅವರು 100 ಹುಲಿಗಳನ್ನು ತಿಂದಿದ್ದಾರೆ. ನೀನು ಒಳಗೆ ಬಂದರೆ ನಿನ್ನನ್ನು ತಿನ್ನುತ್ತಾರೆ. ನಾನು ಅವರಿಗೆ ಪ್ರತಿದಿನ ಒಂದೊಂದು ಹುಲಿಯನ್ನು ತರುತ್ತೇನೆ. ಇಂದು ನೀನು ಬಂದಿದ್ದೀಯಾ? ಒಳ್ಳೆಯದು, ನಾನು ನಿನ್ನನ್ನು ಒಳಗೆ ಕರೆದುಕೊಂಡು ಹೋಗುತ್ತೇನೆ. ಹುಲಿ ಈಗ ನಿಜವಾಗಿಯೂ ಭಯಭೀತನಾದನು. ಏನು, ಹುಲಿ ಭಕ್ಷಕನ? ನಾನು ಹೋಗುತ್ತೇನೆ ಎಂದು ಹೇಳಿ ಹಿಂದಕ್ಕೆ ಓಡಿ ಹೋದನು. ಆದರೆ ಚತುರ ಇನ್ನೂ ಮುಗಿಸಿರಲಿಲ್ಲ. ಅವನು ಗುಹೆಯಿಂದ ಹೊರಗೆ ಬಂದು ಹುಲಿಯ ಹಿಂದೆ ಕೂಗಿದನು, ಏ ರಾಜ, ನೀನು ಓಡಬೇಡ, ನನ್ನ ಯಜಮಾನರು ನಿನ್ನನ್ನು ಕರೆಯುತ್ತಿದ್ದಾರೆ. ಬಾ, ಒಳಗೆ ಬಾ. ಹುಲಿ ಇನ್ನಷ್ಟು ಭಯದಿಂದ ಓಡಿ ಹೋದನು. ದಾರಿಯಲ್ಲಿ ಒಂದು ಕತ್ತೆಯನ್ನು ಕಂಡನು. ಕತ್ತೆಯು ಹೇಳಿತು, ರಾಜ, ಏಕೆ ಇಷ್ಟು ಭಯದಿಂದ ಓಡುತ್ತಿರುವೆ? ಹುಲಿ ಎಲ್ಲವನ್ನೂ ಹೇಳಿದನು. ಕತ್ತೆ ನಕ್ಕಿತು, ಅಯ್ಯೋ ಮೂರ್ಖ, ಅದು ನರಿಯ ಉಪಾಯ. ಒಳಗೆ ಯಾರೂ ಇಲ್ಲ, ನರಿಯೇ ನಿನ್ನನ್ನು ಮೋಸ ಮಾಡಿದ್ದಾನೆ. ಹುಲಿ ಕೋಪದಿಂದ ಮತ್ತೆ ಗುಹೆಗೆ ಓಡಿ ಬಂದನು. ಆದರೆ ಈಗ ಚತುರ ಗುಹೆಯಿಂದ ಓಡಿ ಹೋಗಿ ದೂರದ ಮರದ ಮೇಲೆ ಹತ್ತಿ ಕುಳಿತಿದ್ದನು. ಹುಲಿ ಗರ್ಜಿಸಿದನು, ಚತುರ, ನೀನು ನನ್ನನ್ನು ಮೋಸ ಮಾಡಿದೆ. ಇಂದು ನಿನ್ನನ್ನು ತಿನ್ನುತ್ತೇನೆ. ಚತುರ ಮರದ ಮೇಲಿಂದ ನಕ್ಕುತ್ತಾ ಹೇಳಿದನು, ರಾಜ, ನೀನು ಬುದ್ಧಿವಂತನಲ್ಲ, ಹಸಿವಿನಲ್ಲಿ ಬುದ್ಧಿ ಕೆಟ್ಟು ಹೋಗಿದೆ. ನಾನು ನಿನ್ನನ್ನು ತಿನ್ನಲಿಲ್ಲವಲ್ಲವೇ? ಬದಲಿಗೆ ನೀನೇ ಓಡಿ ಹೋದೆ. ಇದು ನನ್ನ ಆಟ. ಹುಲಿ ಲಜ್ಜೆಯಿಂದ ತಲೆ ತಗ್ಗಿಸಿ ಹೋದನು. ಚತುರ ನರಿ ತನ್ನ ಗುಹೆಯಲ್ಲಿ ಸುಖವಾಗಿ ಇದ್ದನು. ನೀತಿ, ಬುದ್ಧಿ ಇದ್ದರೆ ಬಲವಿಲ್ಲದವನು ದೊಡ್ಡವನನ್ನು ಸೋಲಿಸಬಹುದು. ಉಪಾಯದಿಂದ ಅಪಾಯದಿಂದ ಪಾರಾಗಬಹುದು.